नमस्कार स्नेहितर वेलकम टू नमस् सैंडलवुड अपडेट्स मत सैंडलवुड रिव्यूज आगे सैंडलवुड मग स्नेहितर इवतु नानु तुम्बा दिन मेल फेस कैम अंदुकोंतिदीनि नानु इवतु निमगे एनु तोरिसोण अंत बंदिदीनि अंद्रे नानु मूरु चानल ना मैनेज माड्ता इद्दीनि मूरु चानल कूड एडिटिंग नडेयुत्ते मूरु चानल कूड डैली वीडियोस अपलोड आग्ता इरुत्ते ಹಾಗೆ ಮೂರು ಚಾನಲ್ನ ನಾನು ಹೇಗೆ ಅಪ್ಲೋಡ್ ಮಾಡ್ತೀನಿ, ನಾನು ಹೇಗೆ ನಾನು ವರ್ಕ್ ಮಾಡ್ತಾಯಿದ್ದೀನಿ, ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ನಾನು ಇವತ್ತು ಕೊಡೋಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಇದು ಮಾಡೋಣ ಅಥವಾ ಹಿಂದೆ ಎರಡು ದಿನ ಮಾಡೋಣ ಕೂಡ ಸ್ವಲ್ಪ ಕಾರಣಾಂತರಗಳು ಮಾಡೋಕ್ಕಾಗಿಲ್ಲ. ಸೊ ಇವತ್ತು ನಾನು ನಿಮಗೆ ತೋರಿಸೋಕ್ಕೆ ಇಷ್ಟಪಡ್ತಿದ್ದೀನಿ. ಬನ್ನಿ, ನಾನು ಆಫೀಸ್ ಹೇಗಿದೆ ಅಂತ ನೋಡ್ಕೊಬೋಣ. ನಾನು ಎಡಿಟಿಂಗ್ ಆಫೀಸ್ ಹೇಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ ಸ್ನೇಹಿತರೆ. ಇದು ನನ್ನ ಎಡಿಟಿಂಗ್ ಆಫೀಸ್ ಅಂತ ಅಂತವರು. ಬನ್ನಿ, ಇದು ನನ್ನ ಆಫೀಸು, ಇದು ನಾನು ಎಡಿಟಿಂಗ್ ಮಾಡ್ತಿರೋಂಥ ಜಾಗ, ಈ ನನ್ನ ಎಡಿಟಿಂಗ್ ಸೆಟಪ್, ಇದು ಇವೆಲ್ಲ ಎಡಿಟಿಂಗ್ ಸೆಟಪ್ಸ್. ಹಾಗೆ ಇಲ್ಲಿ ನಿಮಗೆ ಕಾಣ್ತಿದೆ ಈ ಕಂಪ್ಯೂಟರ್, ಇದರಲ್ಲಿ ಫೈನಲ್ ಚೆಕ್ ಆಗುವಂಥ ಒಂದು ಕಂಪ್ಯೂಟರ್ ನನ್ನಿದು, ಇದು ಫೈನಲ್ ಚೆಕ್ ಆಗಿ ಅಪ್ಲೋಡ್ ಆಗುವಂಥದ್ದು. ಹಾಗೆ ಈ ಕಂಪ್ಯೂಟರಲ್ಲಿ ನನ್ನ ಅಪ್ಡೇಟ್ಸ್ ಎಡಿಟಿಂಗ್ ಹಿಡಿಯೋಂಥ ಒಂದು ಸಿಸ್ಟಮ್ ಇದು. ಹಾಗೆ ತೋರಿಸ್ಕೊಂಡು ಇದು ನನ್ನ ಸ್ಯಾಂಡಲ್ವುಡ್ ರಿವ್ಯೂಸ್, ನಮ್ಮ ಸ್ಯಾಂಡಲ್ವುಡ್ ರಿವ್ಯೂಸ್ ಎಡಿಟಿಂಗ್ ಹಿಡಿಯೋಂಥ ಲ್ಯಾಪ್ಟಾಪ್ ಇದು. ಹಾಗೆ ಈ ಸಿಸ್ಟಮು ಹೇಗೆ ಕಾಣ್ತಾ ಇದ್ದೀನಿ, ಇದು ನನ್ನ ಸ್ಯಾಂಡಲ್ವುಡ್ ಮಗ ಎಡಿಟಿಂಗ್ ನಡೆಯುತ್ತೆ. ಇದರಲ್ಲಿ ಒಂದು ಚಾನಲ್ಲು, ಇದರ ಒಂದು ಚಾನಲ್ಲು, ಹಾಗೆ ಈ ಕಂಪ್ಯೂಟರ್ ಒಂದು ಚಾನಲ್ಸು, ಈ ಮೂರು ಸಿಸ್ಟಮಲ್ಲಿ ಎಡಿಟಿಂಗ್ ಹಿಡಿತಾ ಇರುತ್ತೆ. ನಂತರ ಫೈನಲ್ಲಾಗಿ ಇದರಲ್ಲಿ ಚೆಕ್ ಆಗುತ್ತೆ, ಇದರ ಫೈನಲ್ ಚೆಕ್ ಆಗಿ ಅಪ್ಲೋಡ್ ಮಾಡ್ಬೋದು ಬೇಡವೋ ಅಂಬೋದನ್ನ ನೋಡ್ಬೇಕು. ಹಾಗೆ ಈ ನನ್ನ ಚಾನಲಲ್ಲಿ ಮೂರು ಜನ ಇಬ್ಬರು ಕೆಲಸ ಮಾಡ್ತೀನಿ, ಪ್ಲಸ್ ನಾನು ಸೇರಿ ಮೂರು ಜನ ಆಗ್ತೀನಿ. ಇವತ್ತು ಎಂಪ್ಲಾಯ್ಸ್ ಬಂದಿಲ್ಲ, ಕಾರಣ ರಜೆಗಳಿಗೆ ಕೊಟ್ಟಿರೋದಿಲ್ಲ. ಹೀಗೆ ನಂದು ನಾಲ್ಕು ಇದು ಮಾಡಿದ್ದೀನಿ, ಈ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಮಾಡೋಕ್ಕೆ ಸಾಧ್ಯವಾಯಿತು. ನಿಮಗೆ ಏನನ್ನಿಸ್ತು ಅಂತ ತೋರಿಸ್ತೀನಿ ನೋಡಿ, ತೋರಿಸ್ತೀನಿ ನಾನು ನಿಮಗೆ. ಓಕೆ, ಅದರಲ್ಲಿ ಫೈನಲ್ ನಿಮ್ಗೆ ಚೆನ್ನಾಗಿ ಕಾಣ್ತಿದೆ, ನೀಟಾಗಿ ಇಟ್ಕೊಂಡಿದ್ದೀನಿ. ಇದು ನಂದು ಹೇಗೆ ಒಂದೇ ಟೇಬಲ್ದು, ಇದು ಬರೀ ನಾನು ಎಡಿಟಿಂಗು, ಬರೀ ಯೂಟ್ಯೂಬ್ ಕೆಲಸ ನಡೆಯುವಂಥ ಮಾತ್ರ ಸ್ಟುಡಿಯೋ ಅಷ್ಟು, ಇದು ಯೂಟ್ಯೂಬ್ ಕೆಲಸ ನಡೆಯುತ್ತೆ. ಸರಿ ಸ್ನೇಹಿತರೆ, ನಾನು ಎಷ್ಟು ಸಾಧ್ಯ ಆ್ಯಕ್ಚುಲಿ ಇದು ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡಿದ್ದೀನಿ ಅಂದ್ಕೊಳ್ತೀನಿ. ನಾನು ಸ್ವಲ್ಪ ಅಂದರೆ ನಾನು ಮೂರು ಚಾನಲ್ ಇರೋದ್ರಿಂದ ಮೂರು ಚಾನಲ್ ಕೆಲಸ ಮಾಡಬೇಕಿತ್ತು, ಮೂರು ಚಾನಲ್ ಕೆಲಸ ಮಾಡ್ಕೊಂಡು ನಾನು ಮಾಡಬೇಕಾಗಿತ್ತು. ಅದರಿಂದ ಅದನ್ನು ನಾನು ನಿಮಗೆ ತೋರಿಸೋಕ್ಕೆ ಅಂತ ಇದು ಮಾಡಿದೆ. ಆ್ಯಕ್ಚುಲಿ ಈ ಕೆಲಸ ಮಾಡಿದ್ರೆ ಒಂದು ವಾರದ ಮೇಲೆ ಆಗಿತ್ತು, ಬಟ್ ನಾನು ನಿಮ್ಗೆ ತೋರಿಸಿಲ್ಲ. ಇದು ನೇಮ್ ಕೂಡ ಅಷ್ಟೇ, ವೈಟಿ ಸ್ಟುಡಿಯೋ ಅಂತಲೇ ಮಾಡಿದ್ದೀನಿ, ವೈಟಿ ಸ್ಟುಡಿಯೋ ಅಂತ ನೇಮ್ ಮಾಡಿದ್ದೀನಿ. ಈ ಥರ ನನ್ನದು ನಾಲ್ಕು ಚಾನಲು ಈ ಥರ ಹಿಂಗೆ ಎಡಿಟಿಂಗ್ ಆಫೀಸ್ ಸಪ್ರೇಟಾಗಿ ನಾನು ಯೂಟ್ಯೂಬ್ಗೋಸ್ಕರ ಎಡಿಟಿಂಗ್ ಆಫೀಸ್ನೇ ಮಾಡಿಟ್ಟಿದ್ದೀನಿ. ಇಲ್ಲಿ ನನ್ನ ಕೆಲಸ ಕಾರ್ಯಗಳು ಹಿಡಿಯುವಂಥದ್ದು ಜಾಗ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ಏನು ಅಂತ ದಯವಿಟ್ಟು ಅಲ್ಲಿ ಮನಸ್ಸಿಗೆ ಮತ್ತು ಅಭಿಪ್ರಾಯಗಳನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಎಲ್ಲ ಕಡೆ ದಯವಿಟ್ಟು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಭೇಟಿ ಆಗ್ತೀನಿ, ಅಲ್ಲಿ ತನಕ ನಿಮ್ಮ ಪ್ರೀತಿ ಅವರಷ್ಟು ಹೋಗಿ ಬರ್ತೀನಿ. ನಮಸ್ಕಾರ.